ಒಮ್ಮೆ ಆಕಾಶದಲ್ಲಿ ಒಂದು ಚಿಕ್ಕ ಮೋಡ ಇತ್ತು. ಅದರ ಹೆಸರು ಕೋಕೋ. ಆಕಾಶದಲ್ಲಿ ದೊಡ್ಡ ದೊಡ್ಡ ಮೋಡಗಳು ಸಂತೋಷವಾಗಿ ತೇಲಿ ಹೋಗುತ್ತಾ ಮಳೆ ಸುರಿಸುತ್ತಿದ್ದವು. ಅವು ಮಿಂಚು ಗುಡುಗು ಮಾಡುತ್ತಾ ಎಲ್ಲರಿಗೂ ಸಹಾಯ ಮಾಡುತ್ತಿದ್ದವು. ಆದರೆ ಕೋಕೋ ತುಂಬಾ ಚಿಕ್ಕ ಮೋಡ. ಕೋಕೋ ದುಃಖದಿಂದ ಹೇಳಿತು, ನಾನು ತುಂಬಾ ಚಿಕ್ಕವನು, ನಾನು ಯಾರಿಗೂ ಸಹಾಯ ಮಾಡಲಾಗುವುದಿಲ್ಲ. ಒಂದು ದಿನ ಕೋಕೋ ನಿಧಾನವಾಗಿ ತೇಲಿ ಹೋಗುತ್ತಾ ಒಂದು ಸಣ್ಣ ಹಳ್ಳಿಯ ಮೇಲೆ ಬಂತು. ಕೆಳಗೆ ನೋಡಿದಾಗ ರೈತರು ತುಂಬಾ ಚಿಂತೆಯಲ್ಲಿದ್ದರು. ಒಬ್ಬ ರೈತ ಹೇಳಿದ, ಅಯ್ಯೋ, ನಮ್ಮ ಬೆಳೆಗಳು ಒಣಗುತ್ತಿವೆ, ಮಳೆ ಬಂದ್ರೆ ಮಾತ್ರ ಅವು ಬದುಕುತ್ತವೆ. ಕೋಕೋ ಕೆಳಗೆ ನೋಡಿತು. ಒಣಗಿದ ಗಿಡಗಳನ್ನು ನೋಡಿ ಅದಕ್ಕೆ ತುಂಬಾ ದುಃಖವಾಯಿತು. ನಾನು ಸಹಾಯ ಮಾಡಬೇಕು, ಆದರೆ ನಾನು ತುಂಬಾ ಚಿಕ್ಕ ಮೋಡ ಎಂದುಕೊಂಡಿತು. ಅಷ್ಟರಲ್ಲಿ ಒಂದು ದೊಡ್ಡ ಸ್ನೇಹಪೂರ್ಣ ಮೋಡ ಕೋಕೋ ಬಳಿ ಬಂತು. ಅದು ಕೇಳಿತು, ಚಿಕ್ಕ ಮೋಡ, ನೀನು ಏಕೆ ದುಃಖವಾಗಿದ್ದೀಯಾ? ಕೋಕೋ ಉತ್ತರಿಸಿತು, ನಾನು ಈ ಹಳ್ಳಿಗೆ ಸಹಾಯ ಮಾಡಲು ಬಯಸುತ್ತೇನೆ, ಆದರೆ ನಾನು ಮಳೆ ಸುರಿಸಲು ತುಂಬಾ ಚಿಕ್ಕವನು. ದೊಡ್ಡ ಮೋಡ ಮೃದುವಾಗಿ ನಕ್ಕಿತು. ಅದು ಹೇಳಿತು, ಸಹಾಯ ಮಾಡಲು ದೊಡ್ಡದಾಗಿರಬೇಕೆಂದಿಲ್ಲ, ನೀನು ಪ್ರಯತ್ನ ಮಾಡಿದರೆ ಸಾಕು. ಕೋಕೋ ತನ್ನೊಳಗಿನ ಸಣ್ಣ ಸಣ್ಣ ನೀರಿನ ಹನಿಗಳನ್ನು ಸೇರಿಸಿತು. ಒತ್ತಿ ಒತ್ತಿ, ಟಿಪ್ ಟಿಪ್ ಟಿಪ್, ಸಣ್ಣ ಮಳೆ ಹನಿಗಳು ಕೆಳಗೆ ಬಿದ್ದವು. ಆ ಹನಿಗಳು ಗಿಡಗಳ ಮೇಲೆ ಬಿದ್ದವು. ರೈತರು ಮೇಲಕ್ಕೆ ನೋಡಿದರು. ಮಳೆ ಬರುತ್ತಿದೆ ಎಂದು ಅವರು ಸಂತೋಷದಿಂದ ಕೂಗಿದರು. ಸ್ವಲ್ಪ ಸಮಯದಲ್ಲಿ ಗಿಡಗಳು ಹಸಿರಾಗಲು ಶುರು ಮಾಡಿದವು. ಕೋಕೋ ತುಂಬಾ ಸಂತೋಷಪಟ್ಟಿತು. ನಾನು ಸಹಾಯ ಮಾಡಿದೆ ಎಂದು ಅದು ಖುಷಿಯಿಂದ ಹೇಳಿತು.